ಹಾಯ್ ಫ್ರೆಂಡ್ಸ್, ಮೋನಿತಾ ಫ್ಯಾಷನ್ಗೆ ಸ್ವಾಗತ. ಉಸಿರಾಟದ ತೊಂದರೆ ಇರುವವರು ಅನುಸರಿಸಬೇಕಾದ ಕ್ರಮಗಳು. ಮೊದಲನೇದು, ಕೊನೆಯದಾಗಿ ತಲೆ ದಿಂಬುಗಳನ್ನು ಹೊಟ್ಟೆಯ ಕೆಳಭಾಗಕ್ಕೆ ಹಾಕಿ ಮಲಗುವುದು. ಎರಡನೆಯದು, 30 ನಿಮಿಷಗಳಿಂದ 2 ಗಂಟೆ ಕಾಲ ಎಡಭಾಗಕ್ಕೆ ತಿರುಗಿ ಮಲಗುವುದು. 30 ನಿಮಿಷಗಳಿಂದ 1 ಗಂಟೆ ಕಾಲ ಹೊಟ್ಟೆ ಕೆಳಭಾಗ ಮಾಡಿ ಮಲಗುವುದು. ನೆಕ್ಸ್ಟ್ 30 ನಿಮಿಷದಿಂದ 2 ಗಂಟೆ ಕಾಲ ಕೂರುವುದು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್. ಹ್ಯಾವ್ ಎ ನೈಸ್ ಡೇ.